ಗುಜರಾತ್ ಎಲೆಕ್ಷನ್ಗೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇರುವಾಗ ಬಿ ಜೆ ಪಿಯವರು ಒಂದು ಸ್ಟ್ರಾಂಗ್ ಮೆಸೇಜ್ ಕೊಟ್ಟಿದ್ದಾರೆ. ಬಿ ಜೆ ಪಿ ಪಕ್ಷ ವಿರೋಧ ಚಟುವಟಿಕೆ ನಡೆಸಿದಂಥ 24ಕ್ಕೂ ಹೆಚ್ಚು ಜನ ಸದಸ್ಯರನ್ನು ಪಕ್ಷದಿಂದ ಅಮಾನತ್ ಮಾಡ್ಯಾರ. ಸಂಸದರಾಗಿರೋ ಭೂಪೇಂದ್ರ ಸಿನ್ಹಾ, ಪ್ರಭಾತ್ ಸಿನ್ಹಾ ಸೋಲಾಂಕಿ, ಕಾನ್ಯೆ ಪಟೇಲ್, ಭೀಮಲ್ ಶಾ ಇವ್ರ ಜೊತೆ ಇನ್ನೂ 21 ಜನನ ಬಿ ಜೆ ಪಿ ಪಕ್ಷದವರು ಅಮಾನತ್ ಮಾಡಿದ್ದಾರೆ. ಇದೇ ತಿಂಗಳು 9 ಮತ್ತು 14ರಂದು ಗುಜರಾತ್ ಎಲೆಕ್ಷನ್ ಇರುತ್ತೆ. ಎಲೆಕ್ಷನ್ಗೆ ಇನ್ನೇನು ಕೌಂಟ್ ಡೌನ್ ಸ್ಟಾರ್ಟ್ ಆಗೋಗಿದೆ. ಈ ಟೈಮಲ್ಲಿ ಕೆಲವು ಬಿ ಜೆ ಪಿ ಲೀಡರ್ಗಳು ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ತಾ ಇದ್ದಾರೆ ಅಂತ ವಿಷಯ ಗೊತ್ತಾದ ತಕ್ಷಣ ಅವ್ರನ್ನೆಲ್ಲರನ್ನೂ ಅಮಾನತ್ ಮಾಡಲಾಗಿದೆ. ಒಟ್ಟಿನಲ್ಲಿ ಈ ಬಾರಿಯ ಗುಜರಾತ್ ಎಲೆಕ್ಷನ್ ಕೇವಲ ಗುಜರಾತ್ ಮಂದಿಗಷ್ಟೇ ಕುತೂಹಲಕಾರಿಯಾಗಿಲ್ಲ. ಗುಜರಾತ್ ಎಲೆಕ್ಷನಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಕ್ಕೆ ಇಡೀ ದೇಶದವ್ರು ಕಾಯ್ತಾ ಇದ್ದಾರೆ.